ಒಂದು ಪದ್ಯ ಇತ್ತು ಕನ್ನಡ ಯಾವುದೋ ಹಾಳಾಯಿಸಿನ ಹಿಂದಿಗಿಂತ ಅಂದೇನೆ ಚಂದವು ಅಂತ ಎಂತ ಸು ಆ ನಮ್ಮ ಕಾಲವು ಹಾಗೆ ನಿಜವಾಗಿ ಇವತ್ತೆಂತ ಇದ್ರೂ ಸಮೇತ ಪ್ರತಿ ಒಂದು ವಿಷಯ ಯೋಚನೆ ಮಾಡಿಕೊಂಡ್ರು ಆಗಿನ ಕಾಲುವೆ ಸ್ವರ್ಗ ಕಲಾ ರಂಗದಲ್ಲಿ ಸಿನಿಮಾ ರಂಗದಲ್ಲಿ ನಾಟಕ ರಂಗದಲ್ಲಿ ಸುದೀರ್ಘ ಮೂವತ್ತೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಇದ್ರಿ ನಿಮ್ಮ ಹಿಂದಿನ ದಿನಗಳನ್ನು ನೆನ್ಸ್ಕೊಂಡ್ರೆ ಈ ಕ್ಷಣದಲ್ಲಿ ಏನ್ ಅನ್ಸುತ್ತೆ ಈ ಕ್ಷಣದಂಗೆ ನಿಜವಾಗಿ ಒಂದು ಪದ್ಯ ಇತ್ತು ಕನ್ನಡ ಯಾವುದೋ ಹಾಳಾಯಿಸಿನದಂಗೆ ಹಿಂದಿಗಿಂತ ಅಂದೇನೆ ಚೆಂದವು ಅಂತ ಎಂಥ ಸೊಗಸು ಆ ನಮ್ಮ ಕಾಲವು ಹಂಗೆ ನಿಜವಾಗಿ ಇವತ್ತೆಂಥ ಇದ್ದರೂ ಸಮೇತ ಪ್ರತಿ ಒಂದು ವಿಷಯ ಯೋಚನೆ ಮಾಡಿಕೊಂಡ್ರೂ ಆಗಿನ ಕಾಲುವೆ ಸ್ವರ್ಗ ಊಟಕ್ಕೆ ಕೂಳಿಲ್ದಿದ್ರೂ ಅಡ್ಡಿಲ್ಲ ದುಡ್ಡಿಲ್ದಿದ್ದರೂ ಅಡ್ಡಿಲ್ಲ ಆಗ ಎಲ್ಲ ಒರ್ಜಿನಲ್ ಇತ್ತು ಒರ್ಜಿನಲ್ ಯಾವುದೂ ಇಲ್ಲ ಸಂಬಂಧಗಳು ಕೂಡ ಸ್ನೇಹ ಕೂಡ ಗೌರವ ಮರ್ಯಾದೆಗಳು ಕೂಡ ಎಲ್ಲ ಫೇಕೆ ತಿಂಬು ಫುಡ್ಡು ನಿಮಗೆ ಗೊತ್ತಿತ್ತು ಬೇಕೇ ಆದ್ದರಿಂದ ಅದೇ ಸ್ವರ್ಗ ಎಲ್ರಿಗೂ ಕೇಂದ್ರ ಹೇಳ್ತಾರೆ ಹಿಂದಿನಿಂದ ಇಲ್ಲ ಒಳ್ಳೆ ಇತ್ತು ಅಂದೇಳಿ ನಿಜ ದೊಡ್ಡ ಕಲಾವಿದರಾಗಿ ಬೆಳೆದಿದ್ರಿ ಆದರೆ ನಿಮ್ಮ ಬಾಲ್ಯದ ದಿನಗಳು ನಿಮ್ಮ ಆಗಿನ ಕಾಲದ ಒಡನಾಡಿಗಳು ಅದನ್ನೆಲ್ಲ ಒಂದ್ಸರಿ ನೆನ್ಪು ಮಾಡ್ಕೊಂಡಿದ್ರೆ ಆಗಲಿಕ್ಕೆ ಈಗ ಊರು ಇದ್ದಂಗೂ ಇಂಪ್ರೂವ್ಮೆಂಟ್ ಅಂತ ಇಲ್ಲ ಹಳ್ಳಿ ನಮ್ಮದು ಪಾಂಡೇಶ್ವರ ಅಂದರೆ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಮನೆ ಹುಲ್ಲು ಚಾವಣಿಯ ಮನೆ ಕೆಲವರು ಮನೆಯಲ್ಲಿ ಮಾತ್ರ ವಿದ್ಯುತ್ ದೀಪ ಹೆಚ್ಚಿನ ಮನೆಗಳಲ್ಲಿ ಚಿಮಣಿ ದೀಪ ಎಲ್ಲಿ ಕಂಡರೂ ಹಚ್ಚ ಹಸಿರು ಅಷ್ಟೇ ಎಲ್ಲಿ ಕಂಡರೂ ಬೈಲೆ ಮನೆಗಳು ಕಮ್ಮಿ ಈಗ ಎಲ್ಲ ರೋಡ ಎಲ್ಲ ಕಡೆಗೂ ಮನೆ ಎಲ್ಲ ಸ್ಲ್ಯಾಬ್ ಮನೆ ಹಂಚಿನ ಮನೆ ಎಲ್ಲ ಇತ್ತು ತುಂಬ ಬಡಸ್ತಿಗೆಯ ಒಂದು ಬಡತನದ ಒಂದು ಫ್ಯಾಮಿಲಿ ನಮ್ಮದು ಆದರೆ ಊಟಕ್ಕೇನು ತೊಂದರೆ ಇರಲಿಲ್ಲ ಬೇಸಾಯ ಎಲ್ಲ ಇತ್ತು ಅಂಥ ಒಂದು ಬಡ ಗೆಳೆಯರು ಹರ್ಕಲು ಪರ್ಕುಲು ಎಲ್ಲ ಪ್ಯಾಚ್ ಮಾಡಿದ ಚಡ್ಡಿಗಳು ಆಮೇಲೆ ಸಂತೆ ಮಾರ್ಕೆಟಲ್ಲಿ ತಂದ ಶರ್ಟ್ಗಳು ಅವು ಇವೆಲ್ಲ ಅದ್ರದ್ದೇ ಸ್ಮೆಲ್ ಒಂಥರ ಖುಷಿ ಇರುತ್ತೆ ಹಾಕರಿ ಗೊತ್ತಿರತ್ತೆ ತಂದರೆ ಮೂಸಿ ಕಂಡ್ರೆ ಹಬ್ಬ ಅಂದಳಿ ಹೊಸ ಅಂಗಿ ಎಂಬುದಕ್ಕಿಂತ ಜಾಸ್ತಿ ಆ ಪರಮಳುವೆ ಖುಷಿ ಆ ಥರ ಹಾಗೆ ಪ್ರಾಥಮಿಕ ಶಾಲೆ ಹಳೆ ಶಾಲೆ ಆ ಶಾಲೆ ಈಗಲೂ ಇತ್ತು ಆ್ಯಕ್ಚುಲಿ ಸಹ ಪಾಂಡೇಶ್ವರ ಏರಿಯಾ ಪ್ರಾಥಮಿಕ ಶಾಲೆ ಅಲ್ಲೇ ಎಲ್ಲ ಓದಿದ್ದು ಹೋಪಕ್ಕೆಲ್ಲ ಓಣಿ ರೋಡಿಲ್ಲ ಈಚೆಗೆ ದರೆ ದರಿ ಹೇಳುತ್ತೆ ಆಚೆಚಿ ಮಧ್ಯದ ಇದು ಆಚೆಗೆ ಬೇರೆಯವ್ರದ್ದು ಹಾಡಿ ಈಚೆ ಮತ್ತೊಂದು ಹಾಡಿ ಅದ್ರದಾಟ್ರ ಬೈಲು ಇದೆ ಇದೆಲ್ಲ ಹಳೆಯ ಇದೆಲ್ಲ ಬತ್ತ ಈಗ ಯಾವುದೂ ಇಲ್ಲ ಎಲ್ಲ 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 ಚೇಂಜ್ ಆಯ್ತು ಈಗ ಎಜುಕೇಶನ್ ಎಲ್ಲಿವರೆಗೆ ಇದು ಮಾಡಿದ್ರಿ ನಾನು ಹತ್ತನೇ ಕ್ಲಾಸ್ವರೆಗೆ ಓದ್ದೆ ಒಳ್ಳೆ ಓದ್ತಿದ್ದೆ ಹ್ಯಾಂಡ್ ರೈಟಿಂಗ್ ಎಲ್ಲ ಬಹಳ ಚಂದ ಇದ್ದಿತ್ತು ನಂದು ಹ್ಯಾಂಡ್ ರೈಟಿಂಗ್ ನೋಟ್ಸ್ ಬುಕ್ ಎಲ್ಲ ಟೀಚರ್ಸ್ಗಳೆಲ್ಲ ತಗೊಂಡ್ರು ಬೇರೆ ಯೂಸ್ ಹೇಳಿ ಆದರೆ ಲೆಕ್ಕ ಒಂದು ಭಾಳ ಕಷ್ಟ ನನಗೆ ಲೆಕ್ಕದಂಗೆ ಸ್ಟಾರ್ಟಿಂದು ಕಮ್ಮಿ ಮಾರ್ಕ್ ಎಸ್ ಎಸ್ ಎಲ್ ಸಿ ನಂದು ಫೇಲ್ ಅದ ಲೆಕ್ಕದಂಗೆ ಲೆಕ್ಕ ಗೊತ್ತೇ ಇಲ್ಲ ಈಗಳು ಅಷ್ಟು ವೀಕ್ ಇದ್ದಿದೆ ಸೋ ಅಲ್ಲಿ ಎಸ್ ಎಸ್ ಎಲ್ ಸಿಗೆ ಕೈ ಮಾಡಿದೆ ಸೋಷಿಯಲ್ ಲೈಫ್ ಅಲ್ಲಿ ನೀವು ಇಷ್ಟು ಇನ್ವಾಲ್ವ್ ಆಗಿದ್ರಿ ಮುಖ್ಯವಾಗಿ ಬೇಕಾದ್ದು ಫ್ಯಾಮಿಲಿ ಸಪೋರ್ಟ್ ಆ ನೆಲೆಯಲ್ಲಿ ಕಾಮದಾದ್ರೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೆಂಗಿತ್ತು ನಿಮಗೆ ನಮ್ಮ ನನ್ನ ಫ್ಯಾಮಿಲಿ ಸಪೋರ್ಟ್ ಒಳ್ಳೆ ಇತ್ತು ಯಾಕಂದ್ರೆ ಸಪೋರ್ಟ್ ಒಳ್ಳೆ ಇರ್ತೀವಿ ಯಾಕಂದ್ರೆ ಅದಕ್ಕಿಂತ ಮುಂಚೆ ಮನೆಯಂಗಿರ್ಲಿಲ್ಲ ಮೊದಲು ಮನೆಯಂಗೆಲ್ಲ ಸರಿ ಬೈತಿದ್ದೀರು ಅಂದರೆ ಹಡಿಪಳದಿ ಆತ ಹಂಗೆ ಹಿಂಗೆ ಅಂದೇಳಿ ಸರಿ ಬೈತಿದ್ದೀರು ನಾನು ನಿಮ್ದದೆ ಹೇಳಿದೆ ನಾವು ಎಂಥರೂ ಕೆಲಸ ಮಾಡೋದಿದ್ದರೆ ಒಂದು ಆ ಕೆಲಸದ ಮೇಲೆ ಕೊಡುವಂಥ ಏನು ಜವಾಬ್ದಾರಿ ತಗೊಂಡು ಮಾಡುವಂಥ ಕೆಲಸ ಏಕಾಗ್ರತೆ ಕೆಲಸವನ್ನು ಪ್ರೀತಿಸೋದು ಅವ್ರು ಕೊಡೋ ದುಡ್ಡು ಪ್ರೀತಿಸೋದಕ್ಕಿಂತ ಮುಂಚೆ ಕೆಲಸವನ್ನು ಪ್ರೀತಿಸೋದು ಕಡಿ ದುಡ್ಡು ಬದತ್ತು ಕೆಲವರು ಎಂತ ಮಾಡ್ತಾರೆ ಅಂದರೆ ದುಡ್ಡನ್ನು ಜಾಸ್ತಿ ಪ್ರೀತಿಸೋರು ಶುರು ಮಾಡ್ತಾರೆ ಅದು ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ವಿಷಯದವಂಗೆ ದುಡ್ಡು ಕಷ್ಟ ಕಡಿ ದುಡ್ಡು ತನಿಷ್ಠಕ್ಕೆ ಹುಡ್ಕೊಂಬದತ್ತು ಫಸ್ಟ್ ನಾವು ಕೆಲಸ ಚೆಂದ ಮಾಡಿ ಹೇಳಿ ಮನೆಗೆ ಫಸ್ಟಿಗೆ ಬೈತಿದ್ದೀರು ಹಂಗೆ ಹಿಂಗೆ ಅಂದೇಳಿ ನಮ್ಗೆ ಇಲ್ಲ ಇದ್ರು ನಾವು ಟೆಂಪಕ್ಕಲ್ಲಿ ಐಟಮ್ ಕಟ್ಟೋದು ಕಾರಣ ಎಲ್ಲ ಹೊಯ್ಟೋಗಣ ಪಿಂಡಿ ಕಟ್ಕೊಂಡು ನಾಟಕ ಇತ್ತು ನೋಡಿ ನಮ್ಗೆ ಅದು ಕೆಂತು ಇದಿತ್ತು ಕೇಂತು ಇದಿತ್ತು ನಾವು ಮಾತಾಡಿ ಸುಮ್ಮನೆ ಹೌದು ಚಟ ಹೌದು ಯಾರು ಓಕೆ ಯಾರು ಹಂಗೆ ಹೇಳಿರೋ ಈಗ ನಮ್ಮ ನಾಟಕಗಳೆಲ್ಲ ಒಳ್ಳೆ ಲೆವೆಲಂಗೆಲ್ಲ ನಾಟಕ ರಾಶಿ ನಾಟಕಗಳು ಶುರುವಾಯಿತು ಮತ್ತು ನಾವೇನೋ ನಾನು ಸಿನಿಮಾಗಳಲ್ಲೆಲ್ಲ ಅಲ್ಲಿಲ್ಲೆಲ್ಲ ಆಕ್ಟ್ರಾಗಿ ಗುರ್ತಿಸ್ಕೊಂಬಕ್ಕೆಲ್ಲ ಶುರು ಮಾಡಿದೆ ನಮ್ದು ಕೆಲವೆಲ್ಲ ಟಿವಿ ಹಂಗೆ ಅದು ಇದೆಲ್ಲ ನಮ್ಗೆ ಯಾರು ಇಲ್ಲ ಆಗ್ತಾರೋ ಅವ್ರ ಮನೇಲೆಲ್ಲ ಹೋಯ್ ಮನೆಗೆ ಒಂದು ಗಂಟೆ ಸೇರಿಸ್ಕೊಂತರಿ ಏನು ಹಂಗಂದ್ರೆ ಇಂಟ್ರೆಸ್ಟ್ ಬೋಕ್ ಶುರುವಾಯಿತು ಕೆಲರಿ ಓ ಏನೋ ಆದ್ರೆ ನಮ್ಮ ಮಾತ್ರ ನಾವು ಗುರಿ ಇಟ್ಕೊಂಡು ಮಾಡೋದೇ ಅಲ್ಲ ಕಡೆಗೆ ಹಿಂಗೆ ಈಗ ಪಕ್ಕ ಅಂದರೆ ಗೊತ್ತಿತ್ತು ಮರ್ಲು ನಮ್ಗೆ ಅದರದ್ದು ಎಂತ ಮಾಡ್ಕೊಳ್ತ ರೀ ಲೇಟ್ ಮನ್ಕೊಂಬ್ದು ಲೇಟ್ ನಾಟಕ್ಕೆ ಹೋಗಿ ಬಂದ್ರೆ ಮನೆಗೆಲ್ಲ ಮನೆಗೆಲ್ಲ ಬಿಸಿ ಊಟ ಉಣ್ಕೊಂಬನ್ಕೊಂತ ರಾತ್ರಿಗೆ ನಾವು ಬಂದು ತಂಗ್ಳುಮ್ದು ಅಲ್ಲಿ ಊಟ ಇರುತ್ತೆ ನಾವು ಬಂದ್ವಿ ಮೂರುವರೆ ಗಂಟೆ ನಾಲ್ಕು ಗಂಟೆ ಮನೆಗೆ ಕೆಲವು ಕಡೆಗೆ ಊಟ ಅಲ್ಲಿ ನಾಗಮಂಡಲ ಶೋ ಇದ್ರೆ ಮಧ್ಯಾಹ್ನ ನಾಟಕದ ನಾಗಮಂಡ್ಲದಿಂದ ನಮ್ಗೆ ಊಟ ಇರ್ತಾರೆ ಅದ್ರ ಹೊಳಸ್ಕಾಯಿರ್ತಾರೆ ಒಮ್ಮದಿಲ್ಲ ಮನೆಗೆ ಬಂದೊಮ್ಮೆ ಅದ್ರದ್ದು ಮನೆಗೂ ಸ್ವಲ್ಪ ಹುಳಿ ಹುಳಿ ಆಯ್ಕೆ ಇರುತ್ತೆ ಅವೆಲ್ಲ ಏನು ಒಂಥರ ಮಿಶ್ರಣ ಚಂದ ಖುಷಿ ಅದು ಅದರೊಳಗೆ ಸುಖ ನಮಗೆ ಇದು ಒಂಥರ ಸ್ವ ಸ್ವರ್ಗ ಸುಖ ಇದ್ದಂಗೆ ಹ್ಞೂ